ವಾಸುದೇವ, ಪಾರ್ಥ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ವೀರರೊಂದು ಸಾರಿ ನೋಡುವೆನು. ದುರ್ಯೋಧನ ಹಿತಕಾಂಕ್ಷೆಯಿಂದ ಪ್ರಾಣಗಳನ್ನು ತೃಣಪ್ರಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯ ಯೋಧರನ್ನು ನನಗೆ ತೋರಿಸು. ಅರ್ಜುನ. ವಿಜಯ ಜವದೊಳೀಕ್ಷಿಸೆ ಮೇರೆ ರಣಭುವಿಯ ಪರಿಯ ವಿಜಯ ಜವದೊಳೀಕ್ಷಿಸೆ ಮೇರೆ ರಣಭುವಿಯ ಪರಿಯ ವಿಜಯ ಮಹಾಭೀಕರ ಜಯಧ್ವನಿ ಬರ ಸಹಸ್ರ ಕೃಪಾಣ ಭಯಂಕರ. ಪಾರ್ಥ, ಮಹಾಭೀಕರ ಜಯಧ್ವನಿ ಬರ ಸಹಸ್ರ ಕೃಪಾಣ ಭಯಂಕರ ಮಹಾರಥಿಕ ಬಹುಪದಾತಿ ಪರಿವೃತ ಮಹಾರಥಿಕ ಬಹುಪದಾದಿ ಪರಿವೃತ ಮಹೋಗ್ರಾರಿ ಭಟ್ ಸಮಕ್ರಾಂತ ವಿಜಯ ಜವದೊಳೀಕ್ಷಿಸೆ ಮೇರೆ ರಣಭುವಿಯ ಪರಿಯ ವಿಜಯ ಅಹಿತ ನಿವಹಯುತ ಅಹಿತ ನಿವಹಯುತ ವೃಷಭ ತುರುಗ ಸಹಿತ ವಿಭವ ಮುದಿತ ತುಹಿನ ರೋಚಿ ಕುಲ ಮಹಾಬ್ದಿ ನಿಖಿಲ. ಪಾರ್ಥ, ತುಹಿನ ರೋಚಿ ಕುಲ ಮಹಾಬ್ದಿ ನಿಖಿಲ ಧೂಪಭರಿತ ಕುರು ವಿಷಯ ಪರಿಕಲಿತ ವಿಜಯ ಜವದೊಳೀಕ್ಷಿಸೆ ಮೇರೆ ರಣಭುವಿಯ ಪರಿಯ ವಿಜಯ ರಣಭುವಿಯ ಪರಿಯ ವಿಜಯ ರಣಭುವಿಯ ಪರಿಯ ವಿಜಯ. ನಿಂದಿಚ್ಛೆ ಅರ್ಜುನ. ನೋಡು, ಕೌರವನ ಚದುರಂಗಬಲ ಸಮೇತವಾದ ಸೈನ್ಯವು ಚಂಡಮಾರುತದಿಂದ ಉನ್ಮಿಲಿತವಾದ ಸಾಗರದಂತೆ ಕಾಣುತ್ತಿರುವುದು. ಅತ್ತ ನೋಡು, ಕೌರವನು ತನಗೆ ಪ್ರಿಯನಾದ ಕರ್ಣ ದುಶ್ಯಾಸನರೊಡನೆ ಅಶ್ವಾರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವೆನು. ಅವರ ಹಿಂದೆ ಸಿಂಧು ರಾಜನು ಹಾಗೂ ಶಕುನಿಯೂ ಇರುವರು. ಜಯದ್ರಥನ ಬಲಗಡೆಯಲ್ಲಿ ಒಂದೇ ವಿಧವಾದ ಚತುರಶ್ವ ರಥಗಳಲ್ಲಿ ಕುಳಿತಿರುವವರೇ ಕೌರವೇಶ್ವರನ 98 ಮಂದಿ ಸಹೋದರರು. ಆ ಸಮೂಹದಲ್ಲಿಯೇ ದುರ್ಯೋಧನನ ಮಕ್ಕಳು ಇರುವರು. ಅವರೆಲ್ಲರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂಭಾಗದಲ್ಲಿ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲಾಧಾರಿಯಾಗಿ ನಮ್ಮತ್ತ ನೋಡುತ್ತಿರುವವನೇ ಅಶ್ವತ್ಥಾಮನು. ಅರ್ಜುನ, ವಾಸುದೇವ, ಅತ್ತ ನೋಡು, ಸ್ವರ್ಣಮಯವಾದ ಅಷ್ಟಾಶ್ವ ಶೋಭಿತ ರಥದಲ್ಲಿ ಶ್ವೇತವಸನಧಾರಿಯಾಗಿ ಕುಳಿತಿರುವ ಮಹಾಪುರುಷನೇ ಕೌರವರ ಸೇನಾಧಿಪತಿ ಭೀಷ್ಮನು. ನೆರೆಗೂದಲಿನಿಂದ ತುಂಬಿದ ಆತನ ಮಸ್ತಕದ ಮೇಲೆ ವಜ್ರ ಖಚಿತವಾದ ಅಧಿಕಾರ ಮಗುಟು ಬೆಳಗುತ್ತಿರುವುದು. ನೋಡು ಪಾರ್ಥ, ಆತನು ನಿನ್ನ ಪೂಜ್ಯ ಪಿತಾಮಹನು, ಭರತ ವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೊಂದು ಸಾರಿ ವಂದಿಸು. ಆಜ್ಞೆ ಮಾಧವ. ಕುರು ಪಿತಾಮ, ನಿನಗೆ ವಂದಿಸುವೆನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ತಿಳಿಸಬಲ್ಲೆನಾದರೆ ಇದೇನು ಅರ್ಜುನನ ಪತನವೇ ಅಥವಾ ಉತ್ಥಾನವೇ? ಅರ್ಜುನ, ವಾಸುದೇವ, ಏಕೆ ವಿಚಲಿತನಾಗಿರುವೆ? ಭಯಬೇಕು ನಾನರಿಯೇ ಮಾಧವ,
ಜಾರಿತು ಗಾಂಡಿ ಭಯಬೇಕು ನಾನರಿಗೆ ಮಾಧವ ಕೃಷ್ಣ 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 ವಾಸುದೇವ ಪಾರ್ಥ, ಬಂದು ಜನಗಳ ಮೋಹ ಅರೆದು ರಣದಾಹ ಬಂದು ಜನಗಳ ಮೋಹ ಅರೆದು ರಣದಾಹ ವಧಿಸಲೆ ನಾನಿವರ ಗುರು ಜನರ ವಧಿಸಲೆ ನಾನಿವರ ಗುರು ಜನರ ಭಯಬೇಕು ನಾನರಿಗೆ ಮಾಧವ ರಣಭೂಮಿಯನ್ನು ನೋಡಿ ಜಾರಿದು ಗಾಂಡಿ ಭಯಬೇಕು ನಾನರಿಗೆ ಮಾಧವ ಕೃಷ್ಣ ಕೃಷ್ಣ ಏನು ಹೇಳಲಿ ಕೃಷ್ಣ, ಅಂಗ ಪ್ರತ್ಯಂಗಗಳಲ್ಲಿಯೂ ದಾರುಣ ಜ್ವಾಲೆ, ಬೇಸಿಗೆಯ ಬಿಸಿಲಿನಿಂದ ಬೆಂದ ತಾವರೆಯಂತೆ ಮುಖವು ಬಾಡಿರುವುದು, ಶರೀರದಲ್ಲಿ ಕಂಪನವೂ ರೋಮಾಂಚನವೂ ಹುಟ್ಟುತ್ತಿರುವುದು, ನಾಲಿಗೆಯು ಒಣಗುತ್ತಿರುವುದು, ಗಾಂಡೀವವು ಕೈಯಿಂದ ಕಳಚಿತು, ಕಾಲುಗಳಲ್ಲಿ ನಿಲ್ಲುವ ತ್ರಾಣವಿಲ್ಲ. ಕೃಷ್ಣ, ನಾನು ನೋಡುತ್ತಿರುವುದಾದರೂ ಏನು? ಇವರೆಲ್ಲರೂ ಬಂಧು ಬಾಂಧವರು, ಗುರುಗಿರಿಯರು, ಜ್ಞಾತಿಗಳು, ಮಿತ್ರರು. ಇವರೆಲ್ಲಷ್ಟು ಜನರ ದಮನಿಗಳಲ್ಲಿ ಭರತ ವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದು ಬಲ್ಲೆಯ? ಮೂರು ಲೋಕದ ಸಾರ್ವಭೌಮ ಪದವಿ ಸಲುವಾಗಿ ನಾನೀ ಜ್ಞಾತಿ ವಧೆಗೆ ಗುರುಹಿಂಸೆಗೆ ಕೈಯಾಗಲಾರೆನು. ವ್ರತವನ್ನು ತಿರುಗಿಸಿ ಮಿತ್ರ, ನನಗೆ ಈ ಯುದ್ಧವು ಬೇಡ. ಅರ್ಜುನ, ಇದೇನು ಹೀಗೆ ಹೇಳುವೆ? ಕುತಸ್ತ್ವಾ ಕಶ್ಮಲಮಿದಂ ಕುತಸ್ತ್ವಾ ಕಶ್ಮಲಮಿದಂ ವಿಷಮೇಶಮಪಸ್ಥಿತಂ ಅನಾರ್ಯಂ ಜಷ್ಟಮಂ ಸ್ವರ್ಗಂ ಅನಾರ್ಯಂ ಜಷ್ಟಮಂ ಸ್ವರ್ಗಂ ಮಪಕೀರ್ತಿಕರಮರ್ಜುನ ಅರ್ಜುನ ಅರ್ಜುನ, ಇದೇನು ಹೀಗೆ ಹೇಳುವೆ? ಇಂತಹ ವಿಷಮಾವಸಾರದಲ್ಲಿ ಇಂತಹ ಕಶ್ಮಲ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ತಿಸುವೆಯಾ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ಆದರ್ಶ ನರನೆಂದು ಹೆಸರಾಗಿ ಹೇಡಿ ಎಂಬ ನಿಂದನೆಯನ್ನು ನೀನು ಸಹಿಸಲಾರೆ. ಅರ್ಜುನ, ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಕದಂಬಿ ಸ್ವಂ ಮಹಾಂ ಸಂಖ್ಯೆ ವಾಸುದೇವ. ಪಾರ್ಥ,
ಕಥಂ ಭೀಷ್ಮಂ ಮಹಾಂ ಸಂಖ್ಯೆ ದ್ರೋಣಂಚ ಪರಿಸೂದನ ಇಕ್ಷುಭಿಃ ಪ್ರತಿಯೋತ್ಸಾಮಿ ವಾಸುದೇವ. ಪಾರ್ಥ, ಇಕ್ಷುಭಿಃ ಪ್ರತಿಯೋತ್ಸಾಮಿ ದ್ರೋಣಂಚ ವರಿಸೂದನ ಒಂದೇ ಒಂದು ಸಾರಿ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು. ಆಚಾರ್ಯ ದ್ರೋಣರು ಅಸ್ತ್ರ ಶಿಕ್ಷಣವನ್ನ ಕೊಟ್ಟ ಗುರುವು. ಪೂಜಾರ್ಹರಾದ ಇವರುಗಳ ಮೇಲೆ ಬಾಣವನ್ನು ತೊಡುವುದೇ ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾಋತುಯೇ ಶ್ರೇಯಸ್ಕರವು. ಬಂಧು ಬಾಂಧವರ ರಕ್ತದಿಂದ ತೊಯ್ದು ರಾಜಭೋಗವನ್ನು ಅನುಭವಿಸುವ ಇಚ್ಛೆ ನನಗಿಲ್ಲ. 3 ಲೋಕದ ಸಾರ್ವಭೌಮ ಪದವಿಯ ಸಲುವಾಗಿ ನಾನೀ ಜ್ಞಾತಿ ಒದಗೆ ಗುರುಹಿಂಸೆಗೆ ಕೈ ಹಾಕಲಾರೆನು. ರಥವನ್ನು ತಿರುಗಿಸಿ ಮಿತ್ರ, ನನಗೆ ಯುದ್ಧವೂ ಬೇಡ. ಯಾರನ್ನು ಯಾರು ವಧಿಸುವುದು ಅರ್ಜುನ? ಅಳಿವಿಲ್ಲದ ಆತ್ಮವನ್ನು ವಧಿಸುವುದೇ ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಗಳನ್ನು ಬಿಸುಟು ಹೊಸ ಬಟ್ಟೆಗಳನ್ನು ಧರಿಸಿಕೊಳ್ಳುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮನ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಿಕ್ಯಾದಿ ಅವಸ್ಥೆಗಳು ಉಂಟಾಗುವಂತೆ ಮಾನವನಿಗೆ ದೇಹಾಂತರ ಪ್ರಾಪ್ತಿಯು ಸಹಜವಾದುದು. ಪಂಡಿತನಾದವನು ಅದಕ್ಕಾಗಿ ಚಿಂತಿಸುವಲ್ಲ. ಈ ಭೀಷ್ಮ, ದ್ರೋಣ, ನೀನು, ನಾನೂ ಸಹ ಹಿಂದೆ ಅನೇಕ ಸಾರಿ ಜನಿಸಿರುವವು, ಮುಂದೆಯೂ ಜನಿಸುವವು. ಜನ್ಮ ಮೃತ್ಯುಗಳು ಆತ್ಮನ ಅನಂತ ಪ್ರವಾಸದ 2 ಅಂತರಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಗಿರುವುದು. ಅವಶ್ಯಕವಾಗಿ ಆಗಬೇಕಾಗಿರುವುದಕ್ಕೆ ಮೂಢನಂತೆ ಚಿಂತಿಸಿ ಫಲವೇನು? ಯುದ್ಧವು ಕ್ಷತ್ರಿಯನ ಧರ್ಮ. ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು ಪಾರ್ಥ. ವಾಸುದೇವ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವೋ ಕಂಪಿಸತೊಡಗುವುದು. ದುಸ್ಸಹ ಶೈತ್ಯಾಧಿಕ್ಯದಿಂದ ಸರ್ವಾಂಗಗಳು ನಿಶ್ಚೇಷಿತವಾಗುವುದು. ನಾನು ಹೇಳಿಲ್ಲ, ಆದರೂ ಪಾಪ ಭೀತಿಯಿಂದ ಯುದ್ಧ ವಿಮುಖನಾಗಿರುವೆನು. ಹೇಳು, ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ತಾವ ಧರ್ಮವಿಲ್ಲವೇ? ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮದ ಅವಲಂಬನವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ನೀನೀ ಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮವನ್ನೇ ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ, ಅಪಕೀರ್ತಿ ಭಾಜನೆನಿಸುವೆ. ನಿನ್ನಂತಹ ಸಂಭಾವಿತನಿಗೆ ಅಪಕೀರ್ತಿಯು ಮರಣಕ್ಕಿಂತಲೂ ಘೋರತರವು. ಶತ್ರುಗಳು ಹೇಡಿ ಎಂದು ಅಳಿಯುವರು, ಆತ್ಮೀಯರು ವಂಚಕನೆಂದು ಶಪಿಸುವರು. ಈ ಮನೋದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಕರ್ಮವು ಪೌರುಷದ ಲಕ್ಷಣ. ಅಕರ್ಮಣ್ಯನಾದ ಮಾನವನು ಜೀವಂತ ಶವದಂತೆ ಸರ್ವರ ನಿಂದೆಗೂ ಪಾತ್ರನು, ಸರ್ವರಿಂದಲೂ ವರ್ಜಿತನು. ಈ ಮನೋವಿಕಾರವನ್ನು ಬಿಟ್ಟು ಯುದ್ಧಕ್ಕೆ ಸಿದ್ಧನಾಗು. ವಾಸುದೇವ, ಈ ಯುದ್ಧದಲ್ಲಿ ನಮ್ಮ ಕರ್ಮವೇನು?
ಧರ್ಮ ನಾಶವೋ ಧರ್ಮ ರಕ್ಷಣೆಯೋ ಉಭಯ ಭ್ರಷ್ಟನಾಗದಂತೆ ದಾರಿಯನ್ನು ತೋರಿಸು. ಕರ್ಮವು ಮಾನವ ಜೀವನದ ರಾಜಮಾರ್ಗ. ಅಕರ್ಮಣ್ಯನಾದ ಮಾನವನು ಜೀವಂತ ಶವದಂತೆ ಸರ್ವರಿನಿಂದಿಗೂ ಪಾತ್ರನು. ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಅರ್ಜುನ, ಇಹಲೋಕದಲ್ಲಿ ನಾವಿಬ್ಬರು ಅನೇಕ ಸಾರಿ ಜನಿಸಿರುವೆವು, ಮುಂದೆಯೂ ಜನಿಸುವು. ನಾನು ಜನ್ಮ ಜರಾಹಿತನು, ಅವ್ಯಾತ್ಮನು, ಪಂಚಭೂತಗಳಿಗೊಡೆಯನು. ಯಾವಾಗ ಧರ್ಮದ ಪತನವೋ ಅಧರ್ಮದ ಉದ್ಧಾರವೋ ಆಗುವುದೋ ಆಗ ನಾನು ಈ ಭೂಮಿಯ ಮೇಲೆ ಜನ್ಮಗ್ರಹಣ ಮಾಡುವೆನು. ಪರಮಾತ್ಮ, ನಿನ್ನ ಅವತಾರ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆಗೆ ಉತ್ತರವನ್ನು ಕರುಣಿಸು ಮಹಾಮಹಿಮ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧುನಾ ವಿನಾಶಾಯ ಚ ದುಷ್ಕೃತಾ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ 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 ಯುಗೇ. ಧನಂಜಯ, ನಾನು ಮಾಯಾರೂಪಿ. ಧರಿತ್ರಿ ಎನಿಸಿ ಸರ್ವ ಪ್ರಪಂಚವನ್ನೇ ಧಾರಣ ಮಾಡುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯನಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ಇಡೀ ವಿಶ್ವ ಜಗತ್ತನ್ನೇ ವ್ಯಾಪಿಸಿರುವೆನು. ಮನೋ ಬುದ್ಧಿ ಅಹಂಕಾರಗಳೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮ ವಿಕಾಸದ ರಾಜಪಥದಲ್ಲಿ ನಡೆಸುವೆನು. ಬಹು ರೂಪಾತ್ಮಕವಾದ ಜಗತ್ತಿನ ಪ್ರಭವ ಪ್ರಳಯ ಉದಯ ವಿನಾಶಗಳಿಗೆ ನಾನೇ ಕಾರಣನು. ನಾನು ನೀರಿನಲ್ಲಿ ರಸಾತ್ಮಕನು, ಸೂರ್ಯ ಚಂದ್ರನ ಕಾಂತಿಯು ನನ್ನದು. ಸರ್ವಾಂತರ್ಯಾಮಿಯು ಸರ್ವತ್ವನೂ ಆದ ಪರಾತ್ಪರ ವಸ್ತುವು ನಾನು. ದಾರದಲ್ಲಿ ಮಣಿ ಸಮೂಹವು ಪೋಣಿಸಲ್ಪಟ್ಟಂತೆ ಇಡೀ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. ನಾನು ದೇವತೆಗಳಲ್ಲಿ ಇಂದ್ರನು, ಋಷಿಗಳಲ್ಲಿ ಭೃಗುವು, ವೇದಗಳಲ್ಲಿ ಸಾಮವು, ಮನುಷ್ಯರಲ್ಲಿನ ಪೌರುಷವು ನಾನು. ನನ್ನ ವಿಭೂತಿಗಳು ಅನಂತ, ಅಗಣ್ಯ, ಅಬೋಧ. ಅವುಗಳಲ್ಲಿ ಒಂದು ಅಲ್ಪಾಂಶದಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ಜರುಗುವವು. ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಹೊರಗೀತು. ಹೇ ಯೋಗೀಶ್ವರ, ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನಾಗಿ ಮಾಡು. ತಥಾಸ್ತು ಪಾರ್ಥ. ಸಕಲ ಕಲಾ ವಲ್ಲಭ ದೇವ, ಅಖಿಲ ರಕ್ಷಿಪ ದೇವನೇ ಶ್ರೀಹರಿಯೇ, ಸಕಲ ಕಲಾ ವಲ್ಲಭ. ಆ ಮುಕುತಿದಾಯಕ ನಮ್ಮ ರುಕ್ಮಿಣಿ ಪತಿಯೇ, ಮುಕುತಿದಾಯಕ ನಮ್ಮ ರುಕ್ಮಿಣಿ ಪತಿಯೇ, ಸತತವು ಪೊರೆಯೋ ಹೇ ಹರಿದೋರೆಯೇ. ಸತತ
ಅಖಿಲ ರಕ್ಷಿಪ ದೇವನೇ ಶ್ರೀಹರಿಯೇ ಸಕಲ ಕಲ ವಲ್ಲಭ ಆ ಬಾಲಲೋಚನ ಪಂಕಜನಾಭ ಲೀಲಾ ವಿನೋದ ಗರುಡಾಗಮನ ಬಾಲಲೋಚನ ಪಂಕಜನಾಭ ಲೀಲಾ ವಿನೋದ ಗರುಡಾಗಮನ ದೇವಾದಿ ದೇವನೇ ರುಕ್ಮಿಣಿ ಪತಿಯೇ ದೇವಾದಿ ದೇವನೇ ರುಕ್ಮಿಣಿ ಪತಿಯೇ ಸತತವು ಪೋರೆಯೋ ಶ್ರೀಹರಿ ದೊರೆಯೇ ಸತತವು ಪೋರೆಯೋ ಶ್ರೀಹರಿ ದೊರೆಯೇ ಸಕಲ ಕಲ ವಲ್ಲಭ ದೇವ ಅಖಿಲ ರಕ್ಷಿಪ ದೇವನೇ ಶ್ರೀಹರಿಯೇ ಸಕಲ ಕಲ ವಲ್ಲಭ ಅರ್ಜುನ, ಕರಾಳ ಕಾಲ ಸ್ವರೂಪನು ನಾನು. ಕುರುಕ್ಷೇತ್ರದಲ್ಲಿ ಸಮ್ಮಿಳಿತವಾಗಿರುವ ಸಮಸ್ತ ಯೋಧರನ್ನು ಒಂದೇ ಸಾರಿಗೆ ಆಪೋಷಣ ಮಾಡಿಕೊಳ್ಳುವೆನು. ನೀನು ನೆಪ ಮಾತ್ರಕ್ಕೆ ನನಗೆ ಸಹಾಯಕನಾಗಿ ಯುದ್ಧದಲ್ಲಿ ಜಯಶಾಲಿಯಾಗಿ ಕೀರ್ತಿಯನ್ನು ಪಡೆ. ಮಾನವ ಚಕ್ಷುಗಳಿಂದ ನೋಡಲಾರೆ ಪ್ರಭು. ಕೈಕಾಲುಗಳು ಕಂಪಿಸುವವು, ವಾಕ್ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು. ಭಕ್ತ ಪರಾಧೀನ ಭಕ್ತರ ಹೃದಯದಲ್ಲಿ ಆನಂದ ತರಂಗಗಳನ್ನೆಬ್ಬಿಸುವ ನಿನ್ನ ಸುಧಾಮಧುರವಾದ ಮಂದಾಸವನ್ನು ತೋರಿಸು. ಲಲನಾ ಚಿತ್ತರಂಜಕವಾದ ನಿನ್ನ ಗಂಭೀರ ಸುವಾಸ ವದನವೆಲ್ಲಿ. ಭಯವನ್ನು ಬಿಡು ಪ್ರಾಣಸಖ. ಗದಾಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಸಾಗರ ಮಧ್ಯದ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವೆಯಂತೆ ನಿನ್ನ ಮನಸ್ಸು ಶಾಂತವಾಗಲಿ. ಈ ಕುರುಕ್ಷೇತ್ರದ ಯುದ್ಧ ಸಾಗರದಲ್ಲಿ ನಿನ್ನ ನೌಕೆಯನ್ನು ಪಥಭ್ರಷ್ಟವಾಗದಂತೆ ದಡವನ್ನು ಸೇರಿಸಲು ನಾನು ಕರುಣಾಧಾರಕನಾಗಿ ನಿಂತಿರುವನು. ಅಸ್ತ್ರಗಳನ್ನು ತೆಗೆದುಕೋ. ತಾಪವ ಸೈರಿಸಲಾರೆನು ವೇದನೆ ಪರಿಹರಿಸೋ ಮಾಧವನೇ. ಭೀಮಸೇನ ಹೃದಯದ ತಾಪವ ಸೈರಿಸಲಾರೆನು ವೇದನೆ ಪರಿಹರಿಸೋ ಮಾಧವನೇ. ಸಮರದಿ ನಮಗೆ ಸೋಲಿನ ಸೂಚನೆ, ಸಮರದಿ ನಮಗೆ ಸೋಲಿನ ಸೂಚನೆ. ಮುಂದೇನು ಮಾಡಲಿ ನಾನೇನು ಮಾಡಲಿ, ಏನು ಮಾಡಲಿ ನಾನೇನು ಮಾಡಲಿ. ಹೃದಯದ ತಾಪವ ಸೈರಿಸಲಾರೆನು ವೇದನೆ ಪರಿಹರಿಸೋ ಮಾಧವನೇ. ವಸುದೇವ ಸೂತನ ಸೋಲಿನ ಕಡಲಲ್ಲಿ ವಸುದೇವ ಸೂತನ ಕರುಣೆಯ ಕಡಲಲ್ಲಿ ವಸುದೇವ ಸೂತನ ಕರುಣೆಯ ಕಡಲಲ್ಲಿ ಗೆಲ್ಲುವ ಸೌಭಾಗ್ಯ ಎಂದೊದಗುವುದು.
ಭಾಗ್ಯ ಎಂದೊದಗುವು ಹೃದಯದ ತಾಪವ ಸೈರಿಸಲಾರೆನೋ ವೇದನೆ ಪರಿಹರಿಸೋ ಮಾಧವನೇ ಮಾಧವನೇ ಮಾಧವನೇ. 10 ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯಿಸಿದಂತೆ ಎಂದು ಭಾವಿಸಿದ್ದೆ. ಆದರೆ ದ್ರೋಣರು ರಚಿಸಿದ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯೆಲ್ಲ ಭಂಗವಾಯಿತು. ಅಣ್ಣ, ವ್ಯೂಹದ ಮಹಾದ್ವಾರದಲ್ಲಿ ಸ್ವಯಂ ದ್ರೋಣನೇ ಧನುರ್ಧಾರಿಯಾಗಿ ನಿಂತಿರುವುದು. ಅವನನ್ನು ಸೋಲಿಸಿ ವ್ಯೂಹವನ್ನು ಭೇದಿಸುವುದು ಅಷ್ಟು ಸುಲಭದ ಮಾತಲ್ಲ. ನಾನು ನಿನ್ನೆ ದಿನ ಪ್ರಯತ್ನಿಸಿ ನಿರಾಸನಾಗಿ ಹಿಂದಿರುಗಿದೆ. ನಾವು ಏನಾದರೂ ಉಪಾಯವನ್ನು ಯೋಚಿಸದೆ ಹೋದರೆ ನಮಗೆ ಅಪಜಯ ಖಂಡಿತ. ಇದೆಂತಹ ಮಾತು ದೊಡ್ಡಪ್ಪ? ನಿಮ್ಮ ಕೈಯಲ್ಲಿ ಗದೆ ಇರುವಾಗ ನನ್ನ ಪೂಜ್ಯ ತಂದೆಯ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ ದೊಡ್ಡಪ್ಪ? ಈಗ ನಮಗೆ ಒದಗಿರುವ ಅಂತಹ ಆಪತ್ತೇನು? ಕುಮಾರ ಅಭಿಮನ್ಯು, ದ್ರೋಣರ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ. ವ್ಯೂಹದಿಂದ ರಕ್ಷಿತರಾದ ಕೌರವ ಯೋಧರ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ದೊಡ್ಡಪ್ಪ, ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯೇ ಜ್ಯೇಷ್ಠ ಪಿತಾ? ನಾನು ಆ ವ್ಯೂಹವನ್ನು ಭೇದಿಸುವೆನು. ಅದಕ್ಕೆ ಅನುಮತಿಯನ್ನು ಕೇಳುವುದಕ್ಕಾಗಿಯೇ ನಾನಿಲ್ಲಿಗೆ ಬಂದಿರುವೆನು. ಫಲ ಫಲ ಬಾಬು, ನೀನು ನಮ್ಮ ವಂಶದ ಗೌರವ ಸ್ವರೂಪ. ಕುಮಾರ ಅಭಿಮನ್ಯು, ನೀನು ಚಿಕ್ಕವನಾದರೂ ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸುತ್ತೇನೆ. ಆದರೆ ಈ ಕೆಲಸ ನಿನ್ನಿಂದ ಆಗತಕ್ಕದ್ದಲ್ಲ. ಹಾಗೂ ನಾವುಗಳೆಲ್ಲರೂ ಜೀವಿಸಿದ್ದು ಇಂತಹ ದುಸ್ಸಾಹಸವಾದಂಥ ಕೆಲಸಕ್ಕೆ ನಿನ್ನನ್ನು ಕಳಿಸುವುದು ಲೋಕಾಭಿಮತವಲ್ಲ. ಬಿಡೆ ಚಿಂತೆಯನ್ನು ತಡವ ಮಾಡದ ನನಗೆ ಕೊಡು ನೀ ಅಭಯ. ಬಿಡೆ ಚಿಂತೆಯನ್ನು ತಡವ ಮಾಡದ ನನಗೆ ಕೊಡು ನೀ ಅಭಯ. ಬಿಡಿದು ದ್ರೋಣನ ವ್ಯೂಹವ ಭೇದಿಸಿ ಕಡಿದು ವೈರಿಯ ಶಿರಗಳನ್ನೀಗ. ಬಿಡಿದು ದ್ರೋಣನ ವ್ಯೂಹವ ಭೇದಿಸಿ ಕಡಿದು ವೈರಿಯ ಶಿರಗಳನ್ನೀಗ. ರಣದೊಳಗೆ ಕೆಣಕಿದರೆ ಪುಡಿ ಪುಡಿಯ ಗೆಲ್ಲುವೆನು. ರಣದೊಳಗೆ ಪುಡಿ ಪುಡಿಯ ಗೆಲ್ಲುವೆನು. ಬಿಡೆ ಚಿಂತೆಯನ್ನು ತಡವ ಮಾಡದ ನನಗೆ ಕೊಡು ನೀ ಅಭಯ. ತಂದೆ ಪಾರ್ಥನ ದಯವು ಹೊಂದಿರೆ ಇಂದಿರೇಶ ನೇತ ಬರಲಿ. ತಂದೆ ಪಾರ್ಥನ ದಯವು ಹೊಂದಿರೆ ಇಂದಿರೇಶ ನೇತ ಬರಲಿ. ಕೊಂದರೆ ರಣದೊಳು ಯುದ್ಧವಗೆಯಿವೆ, ಕೊಂದರೆ ರಣದೊಳು ಯುದ್ಧವಗೆಯಿವೆ. ಬಿಡೆ ಚಿಂತೆಯನ್ನು ತಡವ ಮಾಡದ ನನಗೆ ಕೊಡು ನೀ ಅಭಯ. ದೊಡ್ಡಪ್ಪ, ನಾನಿನ್ನು ಚಿಕ್ಕವನೆಂದು ಈ ರೀತಿ ಹೇಳುವೆಯಾ? ನಿಮ್ಮ ಕಣ್ಮುಂದಿರುವ ಈ ಪಾರ್ಥಿವ ದೇಹವು ಚಿಕ್ಕದಲ್ಲ, ಆದರೆ ಅದರೊಳಗಿನ ಜೀವ ಜ್ಯೋತಿಯು ಚಿಕ್ಕದಲ್ಲ. ಶಾಸ್ತ್ರ ತೇಜದ ಚಿರ ಪ್ರಕಾಶದಿಂದ ಅದು ಜಾಜಲ್ಯಮಾನವಾಗಿ ಬೆಳಗುತ್ತಿದೆ. ಸಾಹಸದ ಪರಾಕ್ರಮದಿಂದ ಪ್ರತಿಬಿಂಬಿತವಾಗಿ ವಿಜೃಂಭಿಸುತ್ತಿದೆ. ಅದು ತನ್ನ ಮಹತ್ ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶ ಮಾಡಿಕೊಡಿ. ನನ್ನನ್ನು ಮಗನನ್ನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆ ದೂಗಲು, ವೀರ ಪ್ರಸುವಾದ ಸುಭದ್ರೆಯು ಆನಂದಾಶ್ರುಗಳನ್ನು ಸುರಿಸಲಿ. ಯೋಗ್ಯಾವಸರವು ದೊರೆತಾಗ
ಯುದ್ಧಕ್ಕಾಗಿ ಹೋರಾಡಿ ಕೀರ್ತಿಶಾಲಿಯಾಗುವುದು ಕ್ಷಾತ್ರ ಧರ್ಮದ ನಿಯಮ. ನಾನು ಮರಣ ಕಂಜಿ ಶತ್ರು ಸಂಹಾರಕ್ಕಾಗಿ ಹಿಡಿದ ಈ ಖಡ್ಗದಿಂದ ಅಡುಗೆ ಮನೆಯಲ್ಲಿ ಕಾಯಿ ಪಲ್ಯಗಳನ್ನು ಕತ್ತರಿಸಿ ಕುಳಿತುಕೊಳ್ಳುವುದಕ್ಕಲ್ಲ, ನಾನು ತಾಯಿಯ ಗರ್ಭದಲ್ಲಿರುವಾಗಲೇ ಚಕ್ರವ್ಯೂಹವನ್ನು ಭೇದಿಸುವ ಉಪಾಯವನ್ನು ಕಲಿತಿರುವೆನು. ಈಗ ಅದಕ್ಕೆ ಅವಕಾಶವನ್ನು ಮಾಡಿಕೊಡಿ ದೊಡ್ಡಪ್ಪ. ಅದರ ಅನುಮತಿಯನ್ನು ಕೇಳುವುದಕ್ಕಾಗಿಯೇ ನಾನು ಇಲ್ಲಿಗೆ ಬಂದಿರುವೆನು. ದೊಡ್ಡಪ್ಪ, ಆಗ ತಿಳಿಯುವಿರಿ ಪಾರ್ಥನ ಮಗ ಪಾರ್ಥನಂತೆಯೇ ಪರಾಕ್ರಮಶಾಲಿ ಎಂಬುದನ್ನು. ಅಗ್ರಜ, ಅಭಿಮನ್ಯುನ ಪ್ರಾರ್ಥನೆಯನ್ನು ನಿರಾಕರಿಸಬೇಡಿ. ಈ ವೀರ ಬಾಲಕನ ಉತ್ಸಾಹಾಜ್ಞೆಯ ಮೇಲೆ ಜಲಸೈತನ್ಯವಾಗದಿರಲಿ. ನಾನು ಸೈನ್ಯವನ್ನು ತೆಗೆದುಕೊಂಡು ಅಭಿಮನ್ಯುವಿನಿಗೆ ಸಹಾಯಕನಾಗಿ ನಿಲ್ಲುವೆನು. ಅವನು ವ್ಯೂಹವನ್ನು ಬೇಯಿಸತೊಡನೆ ನಾವೆಲ್ಲರೂ ನುಗ್ಗಿ ವ್ಯೂಹವನ್ನು ಛಿದ್ರ ಮಾಡುವೆನು. ಅನಿರೀಕ್ಷಿತವಾಗಿ ಬಂದಿರುವ ಈ ಸಹಾಯವನ್ನು ನಿರಾಕರಿಸುವುದು ಒಳ್ಳೆಯದಲ್ಲ. ನಿನ್ನಿಷ್ಟದಂತೆ ಆಗಲಿ ಭೀಮಸೇನ. ಈಗೋ ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವೆನು. ಯುದ್ಧ ರಂಗದಲ್ಲಿ ಒಂದು ಕ್ಷಣವೂ ಈತನನ್ನು ಬಿಟ್ಟಿರಲ್ಲ. ಧನಂಜಯನ ಪ್ರಾಣ ಪದಕವು ಅಚ್ಚಳಿಯದೆ ಪುನಃ ಅವನನ್ನೇ ಸೇರಲಿ. ಕುಮಾರ ಅಭಿಮನ್ಯು, ಹೋಗು, ಜಯಶೀಲನಾಗಿ ಹಿಂದಿರುಗು. ದ್ರೋಣರ ಚಕ್ರ ವ್ಯೂಹವು ನಿನ್ನ ಪಾಲಿಗೆ ಪುಷ್ಪವಿಭವವಾಗಲಿ. ದೊಡ್ಡಪ್ಪ, ನಿಮ್ಮೀರ್ವರ ಆಶೀರ್ವಾದವು ನನ್ನನ್ನು ವಜ್ರ ಕವಚದಂತೆ ರಕ್ಷಿಸಿಕೊಂಡಿರಲು ನನಗೆ ಭಯವೆಲ್ಲಿಂದ ಬಂತು ದೊಡ್ಡಪ್ಪ. ನಡೆ, ನಾವಿನ್ನು ಹೊರಡೋಣ. ಸಮರದಿನ ಕೊರಕುಲಾದ ಮರ ಸಾಲ ಪಡೆಯುವೆನು. ಸಮರದಿನ ಕೊರಕುಲಾದ ಮರ ಸಾಲ ಪಡೆಯುವೆನು. ಸಮರದಿನ ಚಂದ ಕೌರವನ ಗೊಂಡಿಗೆ ಸೇಲಿ, ಚಂದ ಕೌರವನ ಗೊಂಡಿಗೆ ಸೇಲಿ ಕಂಡ ಎಲುಬುಗಳ ಕಂಡೋಡುವೆನು. ಕಂಡ ಎಲುಬುಗಳ ಕಂಡೋಡುವೆನು. ಸಮರದಿನ ಕುರುಕುಲಾದ ಮರಸದ ಪಡೆಯುವೆನು. ಸಮರದಿನ ದುರ್ಳ ದುಶ್ಯಾಸನನ ಬಿಳೆತ್ತರದಿ, ದುರ್ಳ ದುಶ್ಯಾಸನನ ಬಿಸಿನೆತ್ತರದಿ ಪಡದಿ ಫಲ್ತೋಲಿಯ ಬೆರುಗುಡಿ ಕಂಡಿತು. ಸಮರದಿನ ಕುರುಕುಲಾದ ಮರಸದ ಪಡೆಯುವೆನು. ಸಮರದಿನ ಸಮರದಿನ ಸಮರದಿನ. ವಸಂತ ಮಾಸದಿ ಹೊಸ ರಾಗಮನದೊಳು ಮೂಡಿ ಉಲ್ಲಾಸದಿಂದ ಉತ್ಸಾಹತೆಯಲ್ಲಿ ಸಂತಸ ಪಡುತ್ತಿಗೆ ಮಾನಾಡಿಗಳು. ವಸಂತ ಮಾಸದಿ ಹೊಸ ಮಾನೋ ಕೋಗಿಲೆ ಮುಗಿಲಿಗೆ ಹಾರದೆ, ಮಾನೋ ಕೋಗಿಲೆ ಮುಗಿಲಿಗೆ ಹಾರಲೆ, ಮುಗಿಲಿಗೆ ಹಾರಲೆ ನನ್ನ ಸೇರಲೆ, ಮುಗಿಲಿಗೆ ಹಾರಲೆ ನನ್ನ ಸೇರಲೆ. ವಸಂತ ಮಾಸದಿ ಹೊಸ ರಾಗಮನದೊಳು ಮೂಡಿ ಉಲ್ಲಾಸದಿಂದ ಉತ್ಸಾಹತೆಯಲ್ಲಿ ಸಂತಸ ಪಡುತ್ತಿದೆ ಮಾನಾಡಿಗಳು. ವಸಂತ ಮಾಸದಿ ಹೊಸ, ವಸಂತ ಮಾಸದಿ ಹೊಸ, ವಸಂತ ಮಾಸದಿ ಹೊಸ. ಪ್ರಾಣೇಶ್ವರಿ, ಪ್ರಾಣೇಶ್ವರ,
ಬಾರೇ ಇಂದು ಮುಖಿ ನನ್ನಯ ಪ್ರಾಣ ಸಖಿ, ಬಾರೇ ಪ್ರೇಮ ನಾಯಕಿ. ಬಾರೇ ಇಂದು ಮುಖಿ ನನ್ನಯ ಪ್ರಾಣ ಸಖಿ, ಬಾರೇ ಪ್ರೇಮ ನಾಯಕಿ. ಶೃಂಗಾರ ಕಲ್ಪನೆಯ ಚಿತ್ತಾರಣಿ, ಮಮ ಪ್ರೇಮ ಚೈತನ್ಯನಿ. ಬಾರೇ ಇಂದು ಮುಖಿ ನನ್ನಯ ಪ್ರಾಣ ಸಖಿ, ಬಾರೇ ಪ್ರೇಮ ನಾಯಕಿ. ಸುರ ಕಿನ್ನರ ಲೋಕ ಕನ್ನಿಕೆ ನಾಚುವ, ಬಿಂಕದ ಚೆಲುವೆ ನೀ ಭಿನ್ನಾನಗಾತಿ. ಸುರ ಕಿನ್ನರ ಲೋಕ ಕನ್ನಿಕೆ ನಾಚುವ, ಬಿಂಕದ ಚೆಲುವೆ ನೀ ಭಿನ್ನಾನಗಾತಿ. ಕಾವ್ಯ ಕದನಗಳ ನಾಟ್ಯ ಗಮಕಗಳ, ಕಾವ್ಯ ಕಥನಗಳ ನಾಟ್ಯ ಗಮಕಗಳ ಒಡತಿ ನೀನಲ್ಲವೇ ಅಂದಗಾತಿ, ಓ ಚಂದಗಾತಿ. ಬಾರೇ ಇಂದು ಮುಖಿ ನನ್ನಯ ಪ್ರಾಣ ಸಖಿ, ಬಾರೇ ಪ್ರೇಮ ನಾಯಕಿ. ಸೌರಭವ ಸೇಸುತ್ತ ಬಂದವಳೆ, ನನ್ನಯ ಮನದಲ್ಲಿ ಸ್ಥಿರವಾಗಿ ನಿಂತವಳೆ. ಪ್ರೇಮದ ಸೌರಭವ ಸೂಸುತ್ತ ಬಂದವಳೆ, ನನ್ನಯ ಮನದಲ್ಲಿ ಸ್ಥಿರವಾಗಿ ನಿಂತವಳೆ. ಕೋಟಿ ತಾರೆಗಳ ಮಿಂಚಿಗೂ ನೀ ಮಿಗಿಲು, ಕೋಟಿ ತಾರೆಗಳ ಮಿಂಚಿಗೂ ನೀ ಮಿಗಿಲು. ರಾಘವ ಎನ್ನ ನೀ ಪ್ರೇಮ ಶ್ರುತಿಯೊಳು, ಈ ಪ್ರೇಮ ಶ್ರುತಿಯೊಳು. ಬಾರೇ ಇಂದು ಮುಖಿ ನನ್ನಯ ಪ್ರಾಣ ಸಖಿ, ಬಾರೇ ಪ್ರೇಮ ನಾಯಕಿ. ಶೃಂಗಾರ ಕಲ್ಪನೆಯ ಚಿತ್ತಾರಣಿ, ಮಮ ಪ್ರೇಮ ಚೈತನ್ಯನಿ. ಬಾರೇ ಇಂದು ಮುಖಿ ನನ್ನಯ ಪ್ರಾಣ ಸಖಿ, ಬಾರೇ ಪ್ರೇಮ ನಾಯಕಿ. ಸ್ವಾಮಿ, ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ 4 ದಿನದಿಂದಲೂ ಹಂಬಲಿಸುತ್ತಿದ್ದೇನೆ. ಅದು ಇಂದಿಗೆ ಲಭಿಸಿತು. ನೀನು ನಿನ್ನ ದೇವನ ದರ್ಶನವನ್ನೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ಪ್ರಾಣೇಶ್ವರ, ನನ್ನ ಸರ್ವಸ್ವಿ ನಿಮ್ಮದಾಗಿರುವಾಗ ಪುನಃ ಕೊಡಲು ನೀನು ತಾನೇ ಉಳಿದಿದೆ ಸ್ವಾಮಿ. ಅದು ಅದು ನಿನ್ನ ಹೃದಯದ ಪ್ರೇಮ. ಆಹಾ, ಅದು ಮೊದಲೇ ನಿಮ್ಮದಾಗಿರುವಾಗ ಪುನಃ ಕೊಡಲು ಅಗತ್ಯವಿಲ್ಲ. ಆಹಾ, ಎಂತಹ ಚಾತುರ್ಯದ ನುಡಿ. ಹೌದೇ? ಆಹಾ, ಜನ್ಮ ಜನ್ಮಕ್ಕೂ ನೀನು ನನ್ನವಳೇ, ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಕಣ್ಣಿನಲ್ಲಿ ಕನಸುಗಳ, ಮನದಲ್ಲಿ ಆಸೆಗಳ, ಕಣ್ಣಿನಲ್ಲಿ ಕನಸುಗಳ, ಮನದಲ್ಲಿ ಆಸೆಗಳ ಅರಳಿಸಿ ಆದರಿಸಿ ನಕ್ಕು ನನ್ನ ಕರೆದವಳೇ. ಅರಳಿಸಿ ಆದರಿಸಿ ನಕ್ಕು ನನ್ನ ಕರೆದವಳೆ. ಜನ್ಮ ಜನ್ಮಕ್ಕೂ ನೀನು ನನ್ನ
ರಾಗದಲ್ಲಿ ನಿನ್ನ ಕೋಗಿಲೆ ಎನ್ನಲೆ, ಮಾತಿನಲ್ಲಿ ನಿನ್ನ ಅರಗಿಣಿಯ ಎನ್ನಲೆ. ರಾಗದಲ್ಲಿ ನಿನ್ನ ಕೋಗಿಲೆ ಎನ್ನಲೆ, ಮಾತಿನಲ್ಲಿ ನಿನ್ನ ಅರಗಿಣಿಯ ಎನ್ನಲೆ. ಅಂದದಲ್ಲಿ ನಿನ್ನ ಯಾರಿಗೆ ಹೋಲಿಸಲಿ, ಅಂದದಲ್ಲಿ ನಿನ್ನ ಯಾರಿಗೆ ಹೋಲಿಸಲಿ. ಚಂದಕ್ಕಿಂತ ಚಂದವು ನೀನೆ ತಾನೆ ಓ ಚೆಲುವೆ. ಚಂದಕ್ಕಿಂತ ಚಂದವು ನೀನೆ ತಾನೆ ಓ ಚೆಲುವೆ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಕಣ್ಣಿನಲ್ಲಿ ಕನಸುಗಳ, ಮನದಲ್ಲಿ ಆಸೆಗಳ, ಕಣ್ಣಿನಲ್ಲಿ ಕನಸುಗಳ, ಮನದಲ್ಲಿ ಆಸೆಗಳ ಅರಳಿಸಿ ಆದರಿಸಿ ನಕ್ಕು ನನ್ನ ಕರೆದವಳೆ. ಅರಳಿಸಿ ಆದರಿಸಿ ನಕ್ಕು ನನ್ನ ಕರೆದವಳೆ. ಜನ್ಮ ಜನ್ಮಕ್ಕೂ ನೀನು ನನ್ನವಳೆ. ಯಾವ ದೇವ ಶಿಲ್ಪಿಯ ಶೃಂಗಾರ ಕಲ್ಪನೆಯು ಒಡಲಿನಲ್ಲಿ ಒಲವನು ತಂದ ರಾಗರತಿ ನೀನೆಯೋ. ಯಾವ ದೇವ ಶಿಲ್ಪಿಯ ಶೃಂಗಾರ ಕಲ್ಪನೆಯೋ ಒಡಲಿನಲ್ಲಿ ಒಲವನು ತಂದ ರಾಗರತಿ ನೀನೆಯೋ. ಯಾವ ಪದಗಳಿಂದ ಚಿನ್ನ ನಿನ್ನ ನಾನು ಬಣ್ಣಿಸಲಿ, ಯಾವ ಪದಗಳಿಂದ ಚಿನ್ನ ನಿನ್ನ ನಾನು ಬಣ್ಣಿಸಲಿ. ಬಣ್ಣಿಸಲಾಗದೆ ನಿಂತೆನು ಸೋಲಿನ ಸಾಲಿನಲ್ಲಿ. ಬಣ್ಣಿಸಲಾಗದೆ ನಿಂತೆನು ಸೋಲಿನ ಸಾಲಿನಲ್ಲಿ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಕಣ್ಣಿನಲ್ಲಿ ಕನಸುಗಳ, ಮನದಲ್ಲಿ ಆಸೆಗಳ, ಕಣ್ಣಿನಲ್ಲಿ ಕನಸುಗಳ, ಮನದಲ್ಲಿ ಆಸೆಗಳ ಅರಳಿಸಿ ಆದರಿಸಿ ನಕ್ಕು ನನ್ನ ಕರೆದವಳೆ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ನಾನು ಅದನ್ನು ಬಲ್ಲೆ ಪ್ರಿಯಸಿ. ನಿನ್ನ ಪ್ರೇಮವನ್ನು ಪ್ರತಿದಿನವೂ ಪ್ರತಿ ಕ್ಷಣವೂ ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಆಸೆ. ವಸಂತದ ಬಳ್ಳಿಯು ದಿನ ದಿನವೂ ಹೊಸದಾದ ಹೂಗಳಿಂದ ಸೃಷ್ಟಿಕರ್ತನನ್ನು ಆರಾಧಿಸುವು. ಪಕ್ಷಿಗಳು ದಿನ ದಿನವೂ ಹೊಸದಾದ ಗಾನಗಳಿಂದ ಪ್ರಕೃತಿಯನ್ನು ಆರಾಧಿಸುವು. ಸರ್ವಸಾಕ್ಷಿಯಾದ ಸೂರ್ಯ ದೇವನು ದಿನ ದಿನವೂ ಹೊಸದಾದ ಕಾಂತಿಯಿಂದ ಜಗತ್ತನ್ನು ಬೆಳಗುವನು. ಈ ಪ್ರೇಮದ ವಿಚಾರವು ಹಾಗೆಯೇ ದೇವಿ. ಹೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ವಿರಹ, ವಿರಹ ಮತ್ತು ಸಮ್ಮಿಲನದ ಈ ಉಭಯ ಭಾವಗಳ ಆಕರ್ಷಣ ವಿಕರ್ಷಣಗಳೇ ಪ್ರೇಮ ಸಜೀವ ಹೃದಯೇಶ್ವರಿ. ನಿನ್ನೆಯ ದಿನ ನಾವು ತೀವ್ರವಾದ ಶೋಕದಿಂದ ದಗ್ಧರಾಗಿದ್ದೆವು. ಈ ದಿನ ನಾವು ಪುನಃ ಸಮ್ಮಿಳಿತರಾಗುವೆವು. ಈ ಆನಂದದ ಸುಪ್ರಭಾತದಲ್ಲಿ ಪುನಃ ನಿನ್ನ ಪ್ರೇಮವನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಅಭಿಲಾಷೆ ದೇವಿ. ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತಳಾದ ನಾನು ನಿರಾಕರಿಸುಳೇನು? ಪ್ರೇಮದ ವಿಷಯದಲ್ಲಿ ನೀವು ಮಹಾಪಂಡಿತರಲ್ಲವೇನು? ಹೀಗೆ ದಯಮಾಡಿಸಿ ಸ್ವಾಮಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ.
ಕುಳಿತುಕೊಳ್ಳಿ ಸ್ವಾಮಿ. ಆಯಾಸವಾಗುತ್ತಿರುವುದೇ? ಪ್ರಾಣೇಶ್ವರ, ನಾನೇ ಕಷ್ಟಪಟ್ಟು ಕಟ್ಟಿದ ಈ ಹೂಮಾಲೆಯನ್ನು ಧರಿಸಿ ಈ ಭಕ್ತರಲ್ಲಿ ಪ್ರಸನ್ನನಾಗು ದೇವ. ಮನಸ್ಸಾತಿನೋ ನಲ್ಲ ನಿನಗೆ ಬಿಡುಮೋನ ಬಾಣ ಬಯಸಿರುವೆ ಅಲ್ಲವೇ? ಆಹಾ, ಅಷ್ಟೇಯೇ ಪ್ರಿಯತಮೆ? ಅಷ್ಟೇನೇ ಸ್ವಾಮಿ. ಪ್ರೇಮದೇವಿ, ಆಹಾ ಆಹಾ, ನಾನಿನಗೆ ಮನಸೋತೇನೆ ಎಲ್ಲ ಆರ ಬಯಸಿರುವೆ ಮೌನ ಮಾನ ಬಯಸಿರುವೆ ಮನಸೋತೇನು. ಪ್ರಾಣೇಶ್ವರ, ಪ್ರಾಣೇಶ್ವರಿ, ದೇಹಿ ಮುಖಭಂಗಿ ನನ್ನಿಂದೇನಾದ್ರೂ ಅಪರಾಧವಾಯಿತೆ? ಇಲ್ಲವಲ್ಲ? ಇಲ್ಲವೇ? ಇಲ್ಲ ದೇವಿ. ಸುಖ ಸವಿ ಪ್ರೇಮ ಬನದ ಕೋಗಿಲೆ ಮುಖನಸು ನಾಚಿ ನಗುವ ಚಂಚಲೆ ಸಖಿನ ನಿನ್ನ ತೋಳಿಂದ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ. ನಿನ್ನ ಈ ರೂಪಕ್ಕೆ ಮನವು ತಾಸೋಟಿದೆ, ಒಳೆವ ಕಣ್ಣೋಟಕ್ಕೆ ತನವು ತಾಯಿದ್ದಿದೆ. ನಿನ್ನ ಈ ರೂಪಕ್ಕೆ ಮನವು ತಾಸೋತಿದೆ, ಒಳೆವ ಕಣ್ಣೋಟಕ್ಕೆ ತನವು ತಾಯಿಕ್ಕಿದೆ. ಹೂವು ಮುಡಿದು ತೂಗಿ ಜಡೆಯ ಹೂವು ಮುಡಿದು ತೂಗಿ ಜಡೆಯ ಬಾಗಿ ಬಳುಕುತ್ತಿದೆ. ನಾ ತಾಳೆ ವಿರಹ ಬಾಸನಿಹಕ್ಕೆ, ನಾ ತಾಳೆ ವಿರಹ ಬಾಸನಿಹಕ್ಕೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ ಮುಖನಸು ನಾಚಿ ನಗುವ ಚಂಚಲೆ ಸಖಿನ ನಿನ್ನ ತೋಳಿಂದ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ.
ಸ್ವಾಮಿ, ಏಕೀ ಮುಖಭಂಗಿ ನನ್ನಿಂದೇನಾದ್ರೂ ಅಪರಾಧವಾಯಿತೆ? ಅಪರಾಧವಲ್ಲ ಪ್ರೇಯಸಿ, ಕೇಳಿದಿನಲ್ಲ ಸ್ವಾಮಿ. ಈ ದಿನ ನಾನು ಒಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ನಾನು ನಿನ್ನ ಪ್ರೇಮದ ಆರೋಹಣೆಯನ್ನು ಸನ್ಮಾನಿಸಲು ಸಾಧ್ಯವಿಲ್ಲ. ಅದಕ್ಕೆ ಏನು ಮಾಡಲಿ? ಸ್ವಾಮಿ, 4 ದಿನದಿಂದಲೂ ಯುದ್ಧದಲ್ಲೇ ನಿರತರಾಗಿರುವಿರಿ. ಈಗಲಾದರೂ ನನ್ನೊಡನೆ ಕಾಲ ಕಳೆಯಬಾರದೇನು? ಇಲ್ಲ ಉತ್ತರ. ದ್ರೋಣರ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠಿರ ರಾಜೇಂದ್ರರ ಅನುಮತಿಯನ್ನು ಪಡೆದು ಬಂದಿರುವೆನು. ಪ್ರೇಯಸಿ, ನನ್ನನ್ನು ತಡೆಯಬೇಡ. ನಗು ಮೊಗದಿಂದ ನನ್ನನ್ನು ಕಳುಹಿಸಿಕೊಡು. ಸ್ವಾಮಿ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ಹಿಂದೆ ನಿಮ್ಮ ತಂದೆಯವರು ಬಲರಾಮನೊಡನೆ ಯುದ್ಧ ಮಾಡಿದಾಗ ಅತ್ತೆಯವರು ಸಹಾಯ ಮಾಡಿದರಂತೆ. ನಾನು ನಿಮಗೆ ಸಹಾಯವನ್ನು ಮಾಡುತ್ತೇನೆ ಪ್ರಿಯ. ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಧಾರಣವನ್ನು ಮಾಡಬೇಕಾಗಿತ್ತು. ಯುದ್ಧವು ಸ್ತ್ರೀಯರಿಗೆ ಉಚಿತವಾದ ಕಾರ್ಯವಲ್ಲ ಪ್ರೇಯಸಿ. ಹೌದೇ ಸ್ವಾಮಿ? ಬಿಲ್ಲು ಬಾಣಗಳನ್ನು ಎಲ್ಲೆಲ್ಲೋ ಇಟ್ಟಿರುವಿರಲ್ಲ ಸ್ವಾಮಿ. ಯುದ್ಧಕ್ಕಾಗಿ ಸ್ವಾಮಿ, ಯುದ್ಧಕ್ಕಾಗಿ ಇದನ್ನು ತಯಾರಿಸಿರುವಿರೇನು? ಇದನ್ನೊಮ್ಮೆ ಎದೆಗೇರಿಸಿ ನೋಡಲಿ. ಆಹಾ, ಬೇಡವೇ? ಬೇಕು. ಹೌದೇ? ಹೌದು. ಆಹಾ, ನಿನ್ನ ಕೋಮಲವಾದ ಹಸ್ತಗಳಿಗೆ ಕಾರ್ಯವಿದಲ್ಲ ದೇವಿ. ಅನಂಗ ರಾಜಲಕ್ಷ್ಮಿ, ನಿನ್ನ ಸಖಿಯರು ತಿರುದು ತಂದ ಹೂಗಳಿಂದ ಎದೆಯನ್ನೇರಿಸು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳಿಂದ ಹೂಡು. ಬಿಡಿ ಸ್ವಾಮಿ ಇದನ್ನು. ಮತ್ತೆ ಮನ್ಮನ ಶಾಯಿನಿ, ನಿನ್ನ ಹೃದಯದ ಪ್ರೇಮದಲ್ಲಿ ನನಗೆ ಆಶ್ರಯವನ್ನು ಕೊಡು. ಅಬ್ಬಬ್ಬಾ, ಒಂದೇ ಹೊಸಿನಲ್ಲಿ ಅದೆಷ್ಟು ಪ್ರೇಮದ ಮಾತುಗಳನ್ನೇ ಆಡುವಿರಿ ಸ್ವಾಮಿ. ಕಾಂತೆ ನಿನ್ನಯ ಮನವು ಮೋಯಿಸೆ ಎನ್ನನು ಮಾಡುವನೇನೆ ನಿನ್ನೆ ಕರಗಳು. ಕಾಂತೆ ನಿನ್ನಯ ಮನವು ಮೋಯಿಸೆ ಎನ್ನನು ಅಡ್ಡಿ ಮಾಡುವೆವೇನೆ ನಿನ್ನೆ ಕರಗಳು. ಬಾರೆ ಪ್ರೇಯಸಿ ಸನಿಹ ಬಾರೆ ರೂಪದಿ. ನಾನರಿಗೆನೆ ನಿನ್ನ ನಟನೆಯ ಜಾಲವ, ನಾನರಿಗೆನೆ ನಿನ್ನ ನಟನೆಯ ಜಾಲವ, ಕುಟಿಲವ ಸ್ಥಿರಗೊಳಿಸೇ ದೂರ ಸರಿ, ಕುಟಿಲವ ಸ್ಥಿರಗೊಳಿಸೇ ದೂರ. ನಾನೇನು ಮನದಿ ಆಶಯವ ನಿನಗೆ ನಾನೂರೆನೆಗಿಂದು ಕನಿಕರವ. ನಾಟ್ಯ ಕಲಾತರೆ ನಾಯಕಿಯೇ ಆವಾವೇಶದೊಳು ನೀನಿರುತ್ತಲೇ. ನಾಟ್ಯ ಕಲಾತರೆ ನಾಯಕಿಯೇ ಆವಾವೇಶದೊಳು ನೀನಿರುತ್ತಲೇ. ಆವಾವೇಶದೊಳು ನೀನಿರುತ್ತರಿಯೇ. ಆವಾವೇಶದೊಳು ನೀನಿರುತ್ತರಿಯೇ. ಗಗನದಿಂದ ಧರೆಗಿಳಿದ ಚಂದ್ರನ ರಚಿತಾರೆ. ಗಗನದಿಂದ ಧರೆಗಿಳಿದ ಚಂದ್ರನ ರಚಿತಾರೆ. ಬಾರೆ ಪ್ರೇಯಸಿ ಸನಿಹ ಬಾರೆ ರೂಪದಿ. ಸತಿಯರ ಪಾಪ ಬಲು ಪಾಪ, ಅದನ್ನೇ ಮರೆತರೆ ಪಡುವೆ ಸಂತಾಪ. ಸತಿಪತಿಯರ ವಿರಸ ಬಲು ಪಾಪ, ಅದನ್ನೇ ಮರೆತರೆ ಪಡುವೆ ಸಂತಾಪ. ಬಿಟ್ಟೆನ್ನ ಹೋದರೆ ತಾಳ್ವೆನ ಕೋಪ ತಿಳಿತೆ
ಇದು ಉಪವಾಸದ ಸಮಯವಲ್ಲ ಪ್ರೇಯಸಿ. ಘೋರ ಯುದ್ಧವು ಒದಗಿರುವುದು. ಈಗಲೂ ನೀನು ನಗುತ್ತಲಿರುವೆ ಅಥವಾ ಸೃಷ್ಟಿಕರ್ತರಿಬ್ಬರೆಂದು ಈ ಘೋರವು ಯುದ್ಧವನ್ನು ನಿರ್ಮಿಸಿದ ಹೃದಯಹೀನ ವಿಧಿಯೇ ಬೇರೆ. ಹಾಸ್ಯ ಪ್ರಿಯೆಯಾದ ಗಾನಮಯವಾದ ಉತ್ತರೆಯನ್ನು ನಿರ್ಮಿಸಿದ ಹೃದಯಹೀನಿಯೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು. ಹಾಗಲ್ಲ ಸ್ವಾಮಿ, ಇದುವರೆಗೂ ನೀವು ಹಾಸ್ಯಮಯಿ ಗಾನಶೀಲಿಯಾದ ಉತ್ತರವನ್ನು ನೋಡುವಿ. ಇನ್ನು ಮುಂದೆ ವೀರಾಂಗನೆಯಾದ ವೀರಪತ್ನಿಯಾದ ಉತ್ತರೆಯನ್ನು ನೋಡುವಿ. ಹೋಗು ತರುಣವೀರ, ಯುದ್ಧವು ಕ್ಷತ್ರಿಯ ಧರ್ಮ. ಆ ಧರ್ಮವನ್ನು ನೀನು ಪರಿಪಾಲನೆ ಮಾಡು. ಇಲ್ಲ ಉತ್ತರ ಇಲ್ಲವೇ? ಹಾಗಾದರೆ ಆಹಾ, ಸಂತೋಷ ಚಿತ್ತಳಾಗಿ ನನ್ನನ್ನು ಕಳುಹಿಸಿಕೊಡಬಲ್ಲೆಯ? ಸಂತೋಷವಾಗಿ ಕಳಿಸಿಕೊಡುವೆನು. ಸ್ವಲ್ಪವೂ ದುಃಖಿಸುವುದಿಲ್ಲ ಸ್ವಾಮಿ. ನನಗೋಸ್ಕರ ದುಃಖಿಸುವುದಿಲ್ಲವೇ? ಇಲ್ಲ ಸ್ವಾಮಿ, ದುಃಖಿಸುವುದಿಲ್ಲ. ಆಹಾ, ನಾನು ನೋಡುತ್ತಿದ್ದೇನೆ ನನ್ನ ಈಶ್ವರ. ಸ್ವರ್ಣದ ಪುತಳಿಯಲ್ಲಿ ಶಿರೀಶನ ಮಾರ್ಧವ, ಇಹ ಸಂಸಾರದ ಸುಖದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ ಧನ್ಯ. ಆರ್ಯವರ್ತರಲ್ಲಿ ನೀನು ನಾರೀರತ್ನಳು. ನೀನು ಪುರುಷನು. ಯುದ್ಧವು ನಿನ್ನ ಕೀರ್ತಿ ಗೌರವ ಸಂಪತ್ತು ಸ್ವಾಮಿ. ಆದರೆ ನಿನಗಾವ ಗೌರವವಿಲ್ಲವೇ ಉತ್ತರ? ಈ ದಿನ ಎಷ್ಟೊಂದು ಜನ ವೀರ ಮಾತೆಯರು, ವೀರ ಪತ್ನಿಯರು ತನ್ನ ಹೃದಯದ ದುಃಖ ವೇದನೆಯನ್ನು ಅಡಗಿಸಿಕೊಂಡಿರುವರು. ಅವರಿಗಾವ ಗೌರವ ಇಲ್ಲವೇ ಉತ್ತರ? ಇರುವುದು ಸ್ವಾಮಿ. ಪುರುಷನ ಗೌರವವೇ ನಾರಿ ಗೌರವ. ಜೀವ ಸರಸ್ವಲ್ಲವೇ ದೇವ? ಹಾಗಾದರೆ ಈ ಕುರುಕ್ಷೇತ್ರದ ಮಹಾಯುದ್ಧದಲ್ಲಿ ಸ್ವಾಮಿ, ನಾನೊಂದು ವೇಳೆ ಪ್ರಾಣತ್ಯಾಗ ಮಾಡಿದರೆ ನನಗೋಸ್ಕರ ನೀನು ಅಳುವುದಿಲ್ಲವೇ? ಅಳುವುದಿಲ್ಲ ಸ್ವಾಮಿ. ನಿಮ್ಮ ಆಜ್ಞೆ ವಿರುದ್ಧ ನನ್ನ ಕಂಗಳಿಂದ ಒಂದು ತೊಟ್ಟು ಈ ಭೂಮಿಗೆ ಉದುರಿದರು ನನ್ನ ಕಂಗಳನ್ನು ನಾನೇ ಕಿತ್ತು ನಿಮ್ಮ ಪಾದಕ್ಕೆ ಅರ್ಪಿಸುವೆ. ಉತ್ತರೆಯು ವೀರಸತಿ. ಅವಳಿಗೆ ಪತಿಯ ಆಜ್ಞೆಯೇ ದೇವರ ಆಜ್ಞೆ ಇದ್ದಂತೆ ಸ್ವಾಮಿ. ಹಾಗಾದರೆ ಆಹಾ, ಯುದ್ಧಕ್ಕೆ ನನ್ನನ್ನು ಕಳಿಸಿಕೊಡಬಲ್ಲೆಯ? ಹೋಗಲೇಬೇಕೇ? ಹೋಗಬೇಕು. ನಿನ್ನಂತಹ ವೀರ ಯೋಧನಿಗೆ ತ್ರಿಕಾಲದಲ್ಲೂ ಅಪಜಯವಿಲ್ಲ ಕುಮಾರ ಕುರುಕ್ಷೇತ್ರದಲ್ಲಿ. ಅಮ್ಮ, ನಿಮ್ಮ ಆಶೀರ್ವಾದವು ನನ್ನನ್ನು ಸರ್ವದಾ ರಕ್ಷಿಸಲು ನನಗೆ ಯುದ್ಧಕ್ಕೆ ಅನುಮತಿಯನ್ನು ಕೊಡು ತಾಯಿ. ಕುಮಾರ್, ನಿನ್ನ ತಾಯಿಯ ಪ್ರೇಮವು, ತಂದೆ ಶೌರ್ಯವು, ಕೃಷ್ಣ ಪರಮಾತ್ಮನ ಮಹಿಮೆಯು, ಪಾಂಡುನಂದನ ಆಶೀರ್ವಾದವು, ಈ ನಮ್ಮ ಉತ್ತರ ಸೌಭಾಗ್ಯವು ಎಲ್ಲವೂ ನಿನ್ನನ್ನು ಹಿಡಿಬಿಡದೆ ರಕ್ಷಿಸಲಿ. ಹೋಗಿ ಬಾ ಕುಮಾರ. ಅಮ್ಮ, ಅಮ್ಮ, ಹೌದು ತಾಯಿ. ಇನ್ನು ನಾನು ಸುಭದ್ರೆಯು ವೀರಮಾತೆ ಎಂಬುದನ್ನು ಜಗತ್ತಿಗೆ ತೋರಿಸುವೆನು. ಇಂದಿನ ನನ್ನ ಮಹತ್ ಕಾರ್ಯದಲ್ಲಿ ದ್ರೋಣಾಚಾರ್ಯರು ಸ್ತಂಭಿತರಾಗುವರು. ನನ್ನನ್ನು ಅರಸುತ್ತಾಯೇ ಅರಸು. ಹೋಗಿ ಬಾ ಕುಮಾರ, ಜಯಶಾಲಿಯಾಗಿ ಹಿಂತಿರುಗಿ ಬಾ. ಅಮ್ಮ, ದ್ರೋಣ ಚಕ್ರವ್ಯೂಹವನ್ನು ಭೇದಿಸುವೆನು. ಹಾಗಾಗಿ ಅಮ್ಮ, ಉತ್ತರ ಹೇಳಿ ಸ್ವಾಮಿ. ನೋವೇನೆಂಬುದನ್ನು ಅರಿಯದ ನನ್ನ ಮುದ್ದು ಮಲ್ಲಿಗೆಯನ್ನು ನಿಮ್ಮ ಕೈಯಲ್ಲಿಡುವೆನು. ಅವರನ್ನು ತುಂಬಾ ಜೋಪಾನವಾಗಿ ನೋಡಿಕೊಳ್ಳಿ. ಧರ್ಮಜ, ಪರಮಾತ್ಮ ನೋಡೇನೆ ಬಾ. ಭೀಮಸೇನ, ಆ ದುರ್ಯೋಧನನು ನಿನ್ನನ್ನು ವಂಚಿಸಿದನು. ಎತ್ತೆತ್ತ ಹುಡುಕಿದರು, ಆ ದುರ್ಯೋಧನ ಸುಳಿಯೇ ಇಲ್ಲವಲ್ಲ. ಓ, ಈ ವೈಸಂಪಾನೆಯ ಸರೋವರದಲ್ಲಿ ಅಡಗಿ ಕುಳಿತಿರುವನು. ಧರ್ಮಜ, ಪರಮಾತ್ಮ, ನೀನು ಕೂಗುವೆಯಾ? ಹೊರಗೆ ಬರುವನು. ನನ್ನನ್ನೆಲ್ಲ ವಾಸುದೇವ, ನಿನ್ನನ್ನು ಈ ಭೀಮನ ಪ್ರತಿಜ್ಞೆ ಎಂದಿಗೂ ಸುಳ್ಳಾಗುವುದಿಲ್ಲ. ಭೀಮಸೇನ, ಕೂಗು, ಹೊರಗೆ ಬರುವನು. ದುರ್ಯೋಧನು ಈ ಸರೋವರದಲ್ಲಿ ಅಡಗಿ ಕುಳಿತಿರುವನು. ಒಪ್ಪತಕ್ಕ ಮಾತು. ಅಗ್ರಜನ ಬಾಯಲ್ಲಿ ಪುರುಷಾಜ್ಞೆಯ ಮಾತುಗಳು ಬರುವುದಾದರೂ ಹೇಳಿ ನಾನು ಕೂಗುವೆನು. ಎಲವೆಲವಾ ದುರ್ಯೋಧನ, ಅನ್ನೊಂದು ಅಕ್ಷಾಯಣಿ ಸೈನ್ಯವನ್ನು ಕಳೆದುಕೊಂಡೆ. ಈಗ ದ್ರೋಣ, ದುಶ್ಯಾಸನ, ಸೈಂಧವಾದಿಗಳು ನಿನಗೋಸ್ಕರ ಪ್ರಾಣ ತ್ಯಾಗ ಮಾಡಿದರು. ನರಾಧಮನಂತ ಶಕುನಿಯು ಕೂಡ
ರಣರಂಗದಲ್ಲಿ ಓಡಾಡಿ ಬಡಿದಳು. ಆದರೆ ನೀನು ಸೋತ ನಾಯಿಯಂತೆ ಸರೋವರದಲ್ಲಿ ಹೊರಗೆ ಕುಳಿತಿರುವೆಯಾ? ಭರತ ವಂಶದ ಅಗೌರವ ಸ್ವರೂಪನೇ, ಬಾರೋ ಹೊರಗೆ ಬಾ. ನಾಗೂರು ಕೋದರ, ವಿರಾಟನ ಅಡಿಗೆ ಮನೆ ಭಟ್ಟಂಗ, ವೀರರ ಹೃದಯವನ್ನು ನೀನು ಹೇಗೆ ತಿಳಿಯಬಲ್ಲೆ? ಯುಧಿಷ್ಠರ, ನಾನು ಪ್ರಾಣ ಭಯದಿಂದ ಸರೋವರದಲ್ಲಿ ಅಡಗಿಕೊಂಡಿಲ್ಲ. ಕೊನೆಯ ಸಾರಿ ಕಾದಾಡುವ ಮೊದಲು ಕ್ಷಣಕಾಲ ವಿಶ್ರಾಂತಿಯನ್ನು ಬಯಸಿದೆನು. ಉತ್ತಮ ದುರ್ಯೋಧನ, ಉತ್ತಮ. ಧರ್ಮರಾಜ, ನನ್ನ ಉನ್ನತ ಧ್ವಜದಡಿಯಲ್ಲಿ ಯುದ್ಧಕ್ಕೆ ಹೊರಟ 11 ಅಕ್ಷೋಹಿಣಿ ಸೈನ್ಯದಲ್ಲಿ ಈಗ ಉಳಿದಿರುವುದು ನಾನು ಮತ್ತು ನನ್ನ ಗದೆ. ಪಾಂಡವ ವೀರರೇ, ನಿಮ್ಮನ್ನು ಗದಾ ಯುದ್ಧಕ್ಕೆ ಕರೆಯುವೆನು. ಒಬ್ಬೊಬ್ಬರಾಗಿ ಬನ್ನಿ. ಭೀಮ, ಇದು ನನ್ನ ಯುದ್ಧಕ್ಕೆ ಆಹ್ವಾನ. ಇದಕ್ಕೆ ಏನೆಂದು ಉತ್ತರ ನೀಡುವೆ? ಅದನ್ನು ಕೇಳುವ ಹಕ್ಕಿಲ್ಲ ವಾಸುದೇವ. ಹಾವಿದ್ದ ಕಳಿಗೆಯು ಇನ್ನು ಬಂದಿದೆ. ವಾಸುದೇವ, ನೀನು ಯಾರ ಪಕ್ಷವನ್ನು ವಹಿಸುವಿಯೋ ಅವರಿಗೆ ಜಯವೆಂಬುದನ್ನು ಬಲ್ಲೆ. ಆದರೆ ನಾನು ಅದಕ್ಕಾಗಿ ದುಃಖಿಸುತ್ತಿಲ್ಲ. ನನ್ನ ಇಚ್ಛೆಯು ಕ್ಷಾತ್ರ ತೇಜದ ಒಂದು ಅಪೂರ್ವ ಆದರ್ಶವನ್ನು ಜಗತ್ತಿಗೆ ತೋರಿಸಿ ಹೋಗಬೇಕೆಂದು. ಭೀಮ, ಏನು ನೋಡುವೆ? ಯುದ್ಧಕ್ಕೆ ಸಿದ್ಧನಾಗು. ಎಲವೆಲೋ ದುರ್ಯೋಧನ, ಬಾರೋ ಕದಾ ಯುದ್ಧವನ್ನು ಮಾಡೋಣ. ನಿನ್ನನ್ನು ಹೀಗಲೇ ಯಮಪುರಿಗೆ ಕಳಿಸುತ್ತೇನೆ. ಬಾರೋ ಬಾ. ಪರಮಾತ್ಮ, ಭೀಮನನ್ನು ರಕ್ಷಿಸು. ಭಯಬೇಡ ಧರ್ಮಜ. ಭೀಮಸೇನ, ನಿರಾಶನಾಗಬೇಡ. ತೊಡೆ ತಟ್ಟಿ ಕಾಳಗ ಮಾಡು. ಈಗ ನೆನಪಿಗೆ ಬಂತು. ಈ ಭೀಮನ ಆಟವನ್ನು ಈಗ ಸಹಿಸಿಕೋ. ನಮಗೆಲ್ಲರಿಗೂ ಮಂಗಳವನ್ನು ಮಾಡಿದ ಧರ್ಮಜ. ಪರಮಾತ್ಮ, ಭೀಮ, ಎಲ್ಲಿ ಆ ಕಿರೀಟವನ್ನು ತೆಗೆದುಕೊಂಡು ಬಾ. ಭೀಮಸೇನ, ನಮಗೆಲ್ಲರೂ ರಕ್ಷಿಸಿದ ಪರಮಾತ್ಮನನ್ನು ಪ್ರಾರ್ಥಿಸೋಣ. ಶ್ರೀಕೃಷ್ಣ ಮಂಗಳಂ ಕಾರುಣ್ಯ ಪೂಜಿತ ಲೋಕಾಭಿಸೇವಿತ. ಶ್ರೀಕೃಷ್ಣ ಮಂಗಳಂ ಕಾರುಣ್ಯ ಪೂಜಿತ ಲೋಕಾಭಿಸೇವಿತ. ಅಕ್ಷಯವನ್ನಿತ್ತು ಸಂರಕ್ಷಿಸಮ್ಮನು ಪಕ್ಷಿ ವಾಹನನೆ.
ಭಯವನ್ನಿತ್ತು ಸಂರಕ್ಷಿಸನ್ನನು ಪಕ್ಷಿ ವಾಹನನೇ ಶ್ರೀಕೃಷ್ಣ ಮಂಗಳಂ ಕಾರುಣ್ಯ ಪೂಜಿತ ಲೋಕಾಭಿ ಸೇವಿತ. ಸಾಂಬ ಜೈನಮ ಪಾರ್ವತಿ ಪತೆ ಹರ ಮಹಾದೇವ ದೇವ ಅಲಕ್ ನಿರಂಜನ ಗುರುಮಲ್ಲೇಶ್ವರ ಮಹಾಪ್ರಭು ಶ್ರೀ ಮಂಜನ ವಿಘ್ನೇಶ ಮಹಾಸ್ವಾಮಿ ಜಯಕರ ಬಸವಾದಿ ಪ್ರಮುಖರ ಪಾದಕ್ಕೆ ಬಹುಪರ. ಶಿವರಾತ್ರೀಶ್ವರ ಕಲಾ ಸಂಘಕ್ಕೆ ಶಿವರಾತ್ರೀಶ್ವರ ಕಲಾ ಸಂಘಕ್ಕೆ ಶಿವರಾತ್ರೀಶ್ವರ ಕಲಾ ಸಂಘಕ್ಕೆ